ಇನ್ನೊಬ್ಬರ ಕಾಲು ಎಳೆಯೋರು ತಮ್ಮ ಕಾಲಿನ ಬುಡನ ಭದ್ರವಾಗಿ ಇಟ್ಕೋಬೇಕು ಆ ಮೂಲ ಸೂತ್ರನೇ ಮರೆತವಳಿ ನಾನು ಇಲ್ಲಿ ಬಂದಿರೋದು ನನ್ನ ಕಾಲಿನ ಬಲದ ಮೇಲೆ ನಿಮ್ಮ ಮಂತ್ರದ ಪ್ರಭಾವದಿಂದ ಅಲ್ಲ ನಿನ್ನನ್ನ ಇಲ್ಲಿ ಕರ್ಕೊಂಡು ಬಂದಿದ್ದು ನನ್ನ ಮಂತ್ರದ ಪ್ರಭಾವ ಅಲ್ಲ ನಿನ್ನ ಕುತಂತ್ರದ ಪ್ರಭಾವ ಸಂದೇಹ ನಿವಾರಣೆ ನೆಪದಲ್ಲಿ ಬಂದವಳು ನೀನು ನನ್ನ ನಾಲಿಗೆ ಆಡಿದ ಮಾತನ್ನು ಆಧರಿಸಿ ನಿನ್ನ ಮುಂದಿನ ಸಂಚನ್ನು ಹೂಡೋ ಹುನ್ನಾರು ನಿಮ್ಮ ಹಾಗೆ ನಾಲ್ಗೆನ ನಂಬಿಕೊಂಡು ಜೀವನ ಮಾಡೋಳಲ್ಲ ನಾನು ನನಗೆ ಸ್ವಂತ ಬುದ್ಧಿ ಇದೆ ಪ್ರೀತಿಯ ಸೋಲು ದ್ವೇಷದ ಗೆಲುವು ನಿನ್ನ ಅಹಂಕಾರನ ಜಾಸ್ತಿ ಮಾಡಿದೆ ಒಂದೊಂದು ಸಲ ನೀನು ಗೆದ್ದಾಗಲೂ ನಿನ್ನ ಅಧೋಗತಿಗೆ ನೀನು ಇಳಿತಾ ಇದ್ದೀಯ ನಿನ್ನ ಅಧಃಪತನಾನ ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ ಹಲೋ ಡೋಂಗಿ ಬಾಬಾ ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಿದೆ ನಾನು ಇಟ್ಟು ಪ್ರತಿಯೊಂದು ಹೆಜ್ಜೆನೂ ಸಕ್ಸಸ್ಫುಲ್ ನನ್ನ ಯಶಸ್ ನೋಡಿ ನಿಮಗೆ ಹೊಟ್ಟೆ ಉರಿ ಆಗ್ತಿದ್ರೆ ತೀರ್ಥ ಕುಡಿದು ತಂಪು ಮಾಡ್ಕೊಳ್ಳಿ ಇದನ್ನು ಹೇಳಕ್ಕೆ ಬಂದಿರೋ ನಿಮ್ಮ ಹಿತೈಷಿ ನಾನು ಯಾವುದು ನಿನ್ನ ಯಶಸ್ಸು ಎಲ್ಲಿ ಸಿಕ್ಕಿದೆ ನಿಮಗೆ ಯಶಸ್ಸು ವಿಶ್ವದ ಆದಿ ಅಂತ್ಯನ ಧ್ಯಾನದಲ್ಲೇ ಕಾಣೋರು ನೀವು ಆ ನಿಮ್ಮ ಧ್ಯಾನದಲ್ಲಿ ಗಂಡ ಹೆಂಡತಿ ಬೇರೆ ಆಗೋದು ಕಾಣಲ್ವಾ ಬೇರೆ ಆಗ್ತಿದಾರ ಯಾರು ಬೇರೆ ಆಗ್ತಿದ್ದಾರೆ ಅದನ್ನ ನನ್ನ ಬಾಯಿಂದ ಕೇಳಬೇಕಾ ಫೇಸ್ ಹೆಡಿಂಗ್ ಮಾಡಿ ಮನಸ್ಸಲ್ಲಿರೋದನ್ನ ಹೇಳೋರು ನೀವು ಬೇರೆ ಆಗ್ತಿರೋದು ಯಾರು ಅಂತ ಗೊತ್ತಿಲ್ವಾ ನಿಮ್ಮ ಮಂತ್ರವಾದಕ್ಕೆ ಬೇರೆ ಆಗೋದು ಯಾರು ನೀನೇ ಹೇಳು ಎರಡಾಗಿರೋರು ದೇಹ ಎರಡು ಮನಸ್ಸೆರಡು ಆತ್ಮ ಎರಡು ಅಂತ ಇರೋರು ಅವರನ್ನ ನೀನು ಬೇರೆ ಮಾಡಬಹುದು ಆದರೆ ಆತ್ಮ ಒಂದು ದೇಹ ಎರಡು ಅಂತ ಇರೋರನ್ನ ನೀನು ಹೇಗಮ್ಮ ಬೇರೆ ಮಾಡ್ತೀಯ ಎರಡನ್ನ ಒಂದು ಮಾಡಬಹುದು ಆದರೆ ಒಂದಾಗಿರೋದನ್ನ ಎರಡು ಮಾಡಕ್ಕೆ ಸಾಧ್ಯ ಇಲ್ಲ ಸಿದ್ಧಾರ್ಥ ಸನ್ನಿಧಿ ಅವರಿಬ್ಬರಲ್ಲ ಒಬ್ಬರೇ ಹುಟ್ಟಿನಿಂದ ಬೇರೆ ಆದರೂ ಪ್ರೀತಿಯಿಂದ ಒಂದಾದವರು ಅವರನ್ನು ದೂರ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಸಕ್ಕರೆಯಿಂದ ಸಿಹಿನ ದೂರ ಮಾಡ್ತೀಯ ಜೇನಿನಿಂದ ಮಕರಂದನ ದೂರ ಮಾಡ್ತೀಯ ಸಾಧ್ಯ ಆಗುತ್ತಾ ನಿನ್ನಿಂದ ಅದು ಅದ್ವೈತ ಪ್ರೀತಿಗೆ ವಿಚ್ಛೇದನ ಇಲ್ಲಿದೆ ಪ್ರದೀಪ್ ಬಾಬಾ ಬನ್ನಿ ಒಳಗಡೆ ಸನ್ನಿಧಿಯಲ್ಲಿ ಇದಾರೆ ಕರಿತೀನಿ ನೀವು ಕೂತ್ಕೊಳ್ಳಿ ನೀರು ತಗೋ ಬರ್ತೀನಿ ಬೇಡ ಸನ್ನಿಧಿ ಜೊತೆ ಸ್ವಲ್ಪ ಮಾತಾಡಬೇಕು ಸನ್ನಿಧಿ ಅದಕ್ಕೆ ನಿಮ್ಮ ನೋಡೋಕೆ ಯಾರೋ ಬಂದಿದ್ದಾರೆ ಏ ಸುಂದ್ರಿ ನನ್ನ ನೋಡ್ಕೊಂಡು ಯಾರ್ಯಾರು ಬರ್ತಾರೆ ನೀವೇ ನೋಡಿ ಬನ್ನಿ ಯಾರು ಅಂತ ಅರೆ ಅಣ್ಣ ಆಶ್ಚರ್ಯ ಆಯ್ತು ನೀನು ನೋಡಿ ಏನ್ ತಗೋತ್ಯಾ ಕಾಫಿ ಟೀ ಕೂತ್ಕೊ ಮೊದಲು ಬೇಡ ಏನು ಬೇಡ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಆರಾಮಾಗಿ ಮಾತಾಡೋಣ ಕಾಫಿ ಟೀ ಕುಡ್ಕೊಂಡು ಅದಕ್ಕೆ ನೀವಿಬ್ರು ಕುತ್ಕೊಂಡು ಮಾತಾಡಿ ನಾನು ಜ್ಯೂಸ್ ತಗೋ ಬರ್ತೀನಿ ಅಣ್ಣ ಏನಾಯ್ತು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ತನು ಮದುವೆ ವಿಷಯನ ಹೇಳ್ತೀನಿ ಆದರೆ ಇಲ್ಲಿ ಬೇಡ ರೂಮಲ್ಲಿ ಕೂತ್ ಮಾತಾಡೋಣ
ಅದು ಸೀಕ್ರೆಟ್ ಮಾತಾಡೋ ಅಕ್ಕ ಅಂತಾನೆ ಈಗಲೇ ಬರಬೇಕಾಗುತ್ತ ಅಕ್ಕ ಬೇರೆ ಮನೆಯಲ್ಲಿಲ್ಲ ಫೋನ್ ಮಾಡ್ಲ ಅವಳಿಗೆ ಏನೇನು ಹೇಳಿ ನನಗೆ ಕನ್ಫ್ಯೂಸ್ ಮಾಡಬೇಡಿ ಮನುಷ್ಯರು ಆಡೋ ಭಾಷೆಯಲ್ಲಿ ಹೇಳ್ತಾ ಇದೀನಿ ಕೇಳು ಸನ್ನಿಧಿ ಸಿದ್ಧಾರ್ಥ್ ಡಿವೋರ್ಸ್ ಗೆ ಫೈಲ್ ಮಾಡಿದ್ದಾರೆ ಮೊನ್ನೆ ಹಿಯರಿಂಗ್ ಆಗಿದೆ ಕೋರ್ಟ್ ನಲ್ಲಿ ಅವರ್ ಡಿವೋರ್ಸ್ ಪೆಟಿಷನ್ ಆಲ್ಮೋಸ್ಟ್ ಅಕ್ಸೆಪ್ಟ್ ಆಗಿದೆ ಕೋರ್ಟ್ ತೀರ್ಪು ಕೊಡೋದು ಒಂದೇ ಬಾಕಿ ಅದಾದ ತಕ್ಷಣ ಸನ್ನಿಧಿ ಅವರ ಅಪ್ಪನ ಮನೆಗೆ ಹೋಗ್ತಾಳೆ ಸಿದ್ಧಾರ್ಥ್ ಮೆಂಟಲ್ ಆಗ್ತಾನೆ ಕ್ಲಿಯರ್ ಇಂಥ ಮಾಯೆ ಆವರಿಸ್ಕೊಂಡಾಗಲೇ ಮನುಷ್ಯ ಕಣ್ಣಿದ್ದು ಕುರುಡನಾಗೋದು ಬುದ್ಧಿ ಇದ್ದು ಮೂರ್ಖನಾಗೋದು ಮೂರ್ಖರು ನೀವು ನಾನಲ್ಲ ನಿಮ್ಮ ಮಂತ್ರ ತಂತ್ರ ಏನೇ ಇದ್ರು ನಿಮ್ಮ ಈ ಆಶ್ರಮಕ್ಕೆ ಸೀಮಿತ ಕೋರ್ಟು ಕಾನೂನಿನ ಎದುರು ನಿಮ್ದೇನೂ ನಡೆಯೋದಿಲ್ಲ ಸೋಲು ನುಕ್ಕೊಳ್ಳಿ ಇನ್ನಾದರೂ ಈಗೆಲ್ಲ ಬುರುಡೆ ಬಿಡೋದು ಬಿಟ್ಟು ನ್ಯಾಯವಾಗಿ ದುಡ್ಕೊಂಡು ತಿನ್ನಿ ಮೇಡಮ್ ಶಬಾಸ್ ನನಗೆ ಉಪದೇಶ ಮಾಡಬೇಕು ಅಂತ 565 ರೂಪಾಯಿ ಡೀಸೆಲ್ ಖರ್ಚು ಮಾಡಿಕೊಂಡು ಅಷ್ಟು ದೂರದಿಂದ ಬಂದ್ಯ ನೀನು ನಿಮ್ಮಂಥವ್ರ ಭವಿಷ್ಯನ ನಂಬಿಕೊಂಡು ಸಾವಿರಾರು ಜನ ಮೋಸ ಹೋಗ್ತಾರಲ್ಲ ಅವ್ರಿಗೆ ನಿಮ್ಮಂಥ ಕಪಟ ಸನ್ಯಾಸಿಗಳಿಂದ ಮುಕ್ತಿ ಸಿಗೋ ಹಾಗೆ ಮಾಡ್ತೀನಿ ನಾನು ನನ್ನ ಭವಿಷ್ಯ ಸುಳ್ಳ ನಾನು ಕಪಟ ಸನ್ಯಾಸಿ ಕೋಟ್ಯಾಂತರ ರೂಪಾಯಿ ವ್ಯವಹಾರನ ಅರ್ಧದಲ್ಲೇ ಬಿಟ್ಟು ಅಷ್ಟು ದೂರದಿಂದ ನಮ್ಮ ಆಶ್ರಮಕ್ಕೆ ಬಂದು ಅಷ್ಟು ಹೊತ್ತಿನಿಂದ ಕಾಯ್ತಾ ಇದ್ದಿದ್ದು ನಾನು ಹೇಳೋ ಸುಳ್ಳನ್ನು ಕೇಳಕ್ಕ ನೀವು ಹೇಳಿದ ಹಳೆ ಭವಿಷ್ಯಗಳೆಲ್ಲ ಸುಳ್ಳು ಅಂತ ಪ್ರೂವಾಗಿದೆ ಹೊಸ್ತೇನಾದ್ರೂ ಇದ್ರೆ ತಾನೆ ನಿಮ್ ಹೇಳೋಕೆ ನಿನಗ್ ಗೊತ್ತಿದೆ ನನ್ನ ಮಾತು ಸುಳ್ಳಾಗಲ್ಲ ಅಂತ ನಾನು ಆಡಿದ ಅಕ್ಷರವು ಸತ್ಯವಾಗತ್ತೆ ಅನ್ನೋದು ನಿಮ್ಗೆ ಗೊತ್ತು ಆದರೂ ಛಲ ಬಿಡೋದಿಲ್ಲ ಅಲ್ವಾ ನಿನ್ನ ಅಂತ್ಯ ಈ ಛಲದಿಂದಲೇ ಎಸ್ ನಾನು ತುಂಬ ಪ್ರಾಕ್ಟಿಕಲ್ ನಿಮ್ಮ ಹಾಗೆ ಭಾಷಣ ಮಾಡೋದಿಲ್ಲ ಏನು ಮಾಡಬೇಕೋ ಅದನ್ನು ಸಾಧನೆ ಮಾಡಿ ತೋರಿಸೋಣ ಸನ್ನಿಧಿಯಿಂದಲೇ ನನ್ನ ಅಂತ್ಯ ಅಂತ ಹೇಳಿದ್ರಲ್ಲ ಅವತ್ತು ಈಗ ಆ ಸನ್ನಿಧಿನೇ ಮನೆ ಬಿಟ್ಟು ಹೋಗೋ ಹಾಗೆ ಮಾಡಿದೆ ಇನ್ನೂ ಏನು ಬೇಕು ಪ್ರೂಫ್ ನೀನು ಆಡೋ ಆಟ ಅಲ್ಲ ಆಡು ನಿನ್ನ ಆಟ ಮುಗಿದ ಮೇಲೆ ನಾನು ಬರ್ತೀನಿ ಆಮೇಲೆ ನಡೆಯೋದೇನಿದ್ರೂ ನನ್ನ ಆಟ ನಿನ್ನ ಸಂಕಟ ಏನು ಮಾಡ್ತೀರಾ ಬಂದು ಧರ್ಮದ ರಕ್ಷಣೆ ಅಧರ್ಮದ ಅಂತ್ಯ ಬಂಡಲ್ ಬಿಡಬೇಡಿ ನೇರವಾಗಿ ಹೇಳಿ ಏನು ಮಾಡ್ತೀರಾ ಅಂತ ಸನ್ನಿಧಿ ಸಿದ್ಧಾರ್ಥ್ ಒಟ್ಟಿಗೆ ಇರ್ತಾರೆ ನೀನು ಬದುಕ್ತೀಯ ಅದು ಹೇಗೆ ಎಲ್ಲೋ ತಾನು ಮದುವೆ ವಿಷಯ ಮಾತಾಡೋದಿದೆ ಅನ್ಕೊಂಡೆ ಮೊನ್ನೆ ನಿನ್ನ ಮಾವನೂ ಅದನ್ನೇ ಹೇಳ್ತಾ ಇದ್ರು ತುಂಬ ಖುಷಿಯಾಯ್ತು ಅವ್ರಿಗೆ ಮನೆಗೆ ಬಂದು 2 ದಿನ ಇದ್ದಿತ್ತು ಯಾವಾಗ್ಲಾದ್ರೂ ಫ್ರೀ ಇದ್ದಾಗ ಟ್ರಿಪ್ಪಿಗೆ ಹೋಗೋಣ ಅಂತ ಹೇಳ್ತಾ ಇದ್ರು ಸಾಕು ಸನ್ನಿಧಿ ಎಷ್ಟು ಅಂತ ನಾಟಕ ಆಡ್ತೀಯಾ ಎಲ್ಲ ಮುಗಿತಾ ಬಂತಲ್ಲ ಇನ್ನೂ ಈ ನಾಟಕ ಯಾಕೆ ಆಡ್ತಿದ್ಯಾ ನಾಟಕನ ಏನ್ ನಾಟಕ ಮೊನ್ನೆ ಕೋರ್ಟ್ಗೆ ಬಂದಿದ್ದೆ ನಿಮ್ಮ ಹಿಂದೆನೆ ವಾಚ್ ಕೊಡೋಕೆ ಅಂತ ಬಂದವನಿಗೆ ಅನುಮಾನ ಆಯ್ತು ಕೋರ್ಟ್ ತನಕ ಬಂದು ಹಿಯರಿಂಗ್ ಮುಗಿಯೋ ತನಕ ಅಲ್ಲೇ ಇದ್ದೆ ಎಂಥ ನೀಚ ಆ ಸಿದ್ಧಾರ್ಥ ಅಂತ ಗೊತ್ತಾಗಿದೆ ಆಗ
ನನ್ನ ಹತ್ರನೂ ಸುಳ್ಳು ಹೇಳ್ದ ಸನ್ನಿದಿನ ಬಿಟ್ಟಿರಕಾಗಲ್ಲ ದೇವಲೋಕ ಅವಳು ಅಂತ ಹೌದು ಅಂತ ನಂಬಿದೆ ನಾನು ಆದ್ರೆ ನೀನ್ ಯಾಕೆ ಸುಮ್ಮನೆ ಇದ್ದೆ ಸನ್ನಿದಿ ಇಷ್ಟೆಲ್ಲ ಆದ್ರೂ ಇನ್ನು ಯಾಕೆ ಇಲ್ಲಿದ್ಯಾ ಅವನ ಮುಖಕ್ಕೆ ತೂ ಅಂತ ಹೋಗ್ದು ಮನೆಗೆ ಬರೋದಲ್ವಾ ನಾನು ಹೇಳಿಲ್ವಾ ನಿಮಗೆ ಯಾವಾಗ ಬೇಕಾದರೂ ಬಾ ನೀ ನನಗೆ ಹೊರೆ ಆಗಲ್ಲ ಗಂಜಿ ಕೊಟ್ಕೊಂಡಾದ್ರೂ ಇರೋಣ ಆದ್ರೆ ಆ ಚಂದ ಪ್ಲೀಸ್ ಅವರಿಗೆ ಏನು ಅನ್ಬೇಡ ಏನು ಭಯಪೇಡ ಎಂತ ನೀಚ ಅವನು ಅವನು ಯಾಕೆ ಅನ್ಕೋಪ ತೋರಿಸ್ಬೇಕು ನ್ಯಾಯವಾಗಿ ನಿನ್ನ ಜೀವನ ಹಾಳು ಮಾಡ್ದ ಮುಖ ನೋಡೋಕ್ಕೂ ಅಸಹ್ಯ ಅನ್ಸುತ್ತೆ ಎಂತ ಹೇಳಿ ಗೊತ್ತಾ ಅವನು ನಾನು ಮಾತಾಡ್ತಿರ್ಬೇಕಾದ್ರೆ ತಲೆ ತಗ್ಸಿ ನಿಂತಿದ್ದ ನನ್ನ ಮುಖ ನೋಡಿ ಮಾತಾಡೋಷ್ಟು ಧೈರ್ಯ ಇಲ್ಲ ಅವನಿಗೆ ಎಲ್ಲಿ ಸಿಕ್ಕಿದ್ರು ಅವ್ರು ನಿನಗೆ ಸೀದಾ ಆಫೀಸ್ಗೆ ಹೋಗಿದ್ದೆ ಅವನು ವಾಚ್ ಕೊಡ್ಬೇಕಾಗಿತ್ತಲ್ಲ ಅವನು ಕಾಲರ್ ಹಿಡಿದು ರಪ್ಪ ರಪ್ಪ ನಾಲ್ಕು ಏಟು ಹೊಡಿಬೇಕನ್ನೋಷ್ಟು ಕೋಪ ಬಂದಿತ್ತು ಆದ್ರೆ ಆಫೀಸಲ್ಲಿ ರಾಮಾಯಣ ಯಾಕೆ ಅಂತ ಸುಮ್ಮನೆ ಬಂದೆ ಮಾತ್ರ ಚೆನ್ನಾಗಿ ಬೈದು ಬಂದಿದ್ದೀನಿ ಎಂತ ಕೆಲಸ ಮಾಡಿದೆ ನೀನ್ ಭಯ ಬರ್ತಿತ್ತು ಅವರಿಗೆ ಇದು ಅವ್ರ ತಪ್ಪಲ್ಲ ಇದ್ರಲ್ಲಿ ಅವ್ರದ್ದೇನೂ ತಪ್ಪಿಲ್ಲ ಅವನ್ ತಪ್ಪಲ್ದೆ ಇನ್ಯಾರು ತಪ್ಪು ಸನ್ನಿಧಿ ಇಷ್ಟ ಇಲ್ಲದೆ ಇದ್ರು ನಿನ್ನನ್ನು ಮದುವೆ ಆಗಿ ನಿನ್ನ ಜೀವನ ನರಕ ಮಾಡಲಿಲ್ವ ಅವನು ಇಲ್ಲ ಅವರಲ್ಲ ನಾನು ಅವ್ರ ಜೀವನ ನರಕ ಮಾಡಿತು ನಾನು ಅವ್ರಿಗೆ ತುಂಬ ಬೇಜಾರು ಮಾಡಿದ್ದೀನಿ ಈಗ ನೀನೇನೇನೋ ಹೇಳಿ ಅವ್ರಿಗೆ ಇನ್ನಷ್ಟು ನೋವಾಗಿರುತ್ತೆ ಪಾಪ ಅವ್ರಿಗೆ ಎಷ್ಟು ಬೇಜಾರಾಗಿರುತ್ತೆ ಕೇಳಿದ್ದು ನಾನು ಅವರಲ್ಲ ತುಂಬಾ ಕಣ್ಣೀರು ಹಾಕಿದಾವೆ ಆ ಎರಡು ಜೀವಗಳು ಅವರ ಕಣ್ಣೀರಿಂದ ಒಂದೊಂದು ಹನಿಗೂ ನೀ ಬೆಲೆ ತರಬೇಕಾಗುತ್ತೆ ಅವರ ಪ್ರತಿಯೊಂದು ನಿಟ್ಟುಸಿರು ಸುಂಟರ ಗಾಳಿಯಾಗಿ ನಿನ್ನ ಜೀವನವನ್ನು ಬುಡಮೇಲೆ ಮಾಡುತ್ತೆ ಅವರ ನೋವು ನಿನ್ನನ್ನು ನರಕಕ್ಕೆ ಕಳಿಸುತ್ತೆ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅದನ್ನು ನೀನ್ಯಾಕೆ ತಿಳ್ಕೋತಾ ಇಲ್ಲ ಈಗಾಗಲೇ ನೀನು ಮಾಡಿರೋ ಅನ್ಯಾಯ ನಿನ್ನ ಮುಂದಿನ ನಾಲ್ಕು ಜನ್ಮಕ್ಕೆ ಸಾಕು ಘೋರ ನರಕ ಕಾದಿದೆ ನಿಮಗೆ ಕೊನೆ ಪಕ್ಷ ಈ ಸಜ್ಜನರಿಂದ ದೂರ ಇದ್ದು ಪುಣ್ಯ ಕಟ್ಕೋ ನನ್ನ ಜೀವಕ್ಕೆ ಅವರಿಂದ ಅಪಾಯ ಇದೆ ಅಂತ ಹೇಳ್ತಿದ್ದೀರಾ ಅಂದಮೇಲೆ ಅವ್ರು ಹೇಗೆ ಸಜ್ಜನರಾಗ್ತಾರೆ ನನ್ನ ಪ್ರಾಣನ ಬಲಿ ಕೊಟ್ಟು ಅವರನ್ನ ಕಾಪಾಡಬೇಕಾ ಹತ್ತಿರ ಇದ್ರು ದೂರ ಇದ್ರು ಕೊನೆಗೆ ನಿನ್ನ ಅಂತ್ಯ ಸನ್ನಿಧಿ ಕೈಯಿಂದಾನೆ ಅದನ್ನ ನೀನ್ ತಡೆಯೋಕ್ಕಾಗತ್ತಿಲ್ಲ ಆದರೆ ಪಶ್ಚಾತ್ತಾಪ ಪಟ್ರೆ ಅವಳಿಗೆ ಅನ್ಯಾಯ ಮಾಡದೆ ಹೋದರೆ ನಿನಗೆ ಸಿಗೋ ಶಿಕ್ಷೆ ಕಮ್ಮಿ ಆಗ್ಬೋದು ನನ್ನ ಚಿಂತೆ ನಿಮಗೆ ಬೇಡ ಹುಟ್ಟಿನಿಂದ ಇಲ್ಲಿ ತನಕ ನನಗೆ ಹೇಗ್ ಬೇಕೋ ಹಾಗೆ ಬಾಳ್ದೋಳ್ ನಾನು ನನ್ನ ಲೈಫ್ನಲ್ಲಿ ತಲೆ ಹಾಕ್ಬೇಡಿ ನಿಮ್ಮ ಮಂತ್ರ ತಂತ್ರ ಭವಿಷ್ಯವಾಣಿ ಎಲ್ಲ ಹೇಳಿ ನನ್ನ ದಾರಿ ಗಡ್ಡ ಬರಬೇಡಿ ಕಂಸನ ಅಂತ್ಯಕ್ಕೆ ಭವಿಷ್ಯವಾಣಿ ಕಾರಣ ಅಲ್ಲ ಅವನ ಘೋರ ಅನ್ಯಾಯ ಜೊತೆಗೆ ಆ ಎಳೆ ಕಂದಮ್ಮಗಳನ್ನು ಕೊಂದ ಪಾಪದಿಂದ ಅವನು ಮರಣ ಹೊಂದಿದ ಈಗ ನೀನ್ ಮಾಡ್ತಾ ಇರೋದು ಅದೇ ಕಂಸ ದಡ್ಡ ನಾನು ಅವನಷ್ಟು ದಡ್ಡಿ ಅಲ್ಲ ಸನ್ನಿಧಿ ಕೊರಳಲ್ಲಿ ಮಾಂಗಲ್ಯನೂ ಇಲ್ಲ ಹೊಟ್ಟೆನಲ್ಲಿ ಮಗುನ ಹೇರೋ ಶಕ್ತಿನೂ ಇಲ್ಲ ಎರಡನ್ನು ಕಿತ್ಕೊಂಡಾಗಿದ ನಿಮ್ಮ ಪರಮಾತ್ಮ ನಿನ್ನ ದಾಂಪತ್ಯವನ್ನು ನೀನು ರಕ್ಷಣೆ ಮಾಡಲಿಲ್ಲ ನಿನ್ನ ಗಂಡನನ್ನೇ ಗೃಹ ಬಂಧನದಲ್ಲಿಟ್ಟವಳು ನೀನು
ಸನ್ನಿಧಿ ಮಾಂಗಲ್ಯ ಕಿತ್ತುಕೊಳ್ಳೋ ಅಧಿಕಾರ ನಿನಗಿಲ್ಲ ಆ ಸಂಸಾರಕ್ಕೆ ದ್ರೋಹ ಮಾಡಿದವಳು ನೀನು ಆ ಸಂಸಾರದ ಸುಖ ಸಂಪತ್ತನ್ನ ಅನುಭವಿಸೋ ಅರ್ಹತೆ ನಿನಗಿಲ್ಲ ವಾಸುದೇವನ ಕುಲವನ್ನೇ ನಾಶ ಮಾಡಕ ಹೊರಟವಳು ನೀನು ನಿನ್ನ ಸರ್ವನಾಶ ಸರ್ವಸಿದ್ಧ ನಿನ್ನ ಹೆತ್ತವಳು ನಿನ್ನ ಒಡ ಹುಟ್ಟಿದವರು ನೀನು ಕೂಡಿಟ್ಟ ಸಂಪತ್ತು ಸರ್ವಸ್ವವನ್ನು ಕಳ್ಕೊತೀಯ ಅಳ್ಬೇಡ ನಿನ್ನ ಮಾತಿನ ಮೇಲೆ ನನಗೆ ನಂಬಿಕೆ ಬರ್ತಾ ಇಲ್ಲ ನೀನ್ ಯಾಕೆ ಡೈವರ್ಸ್ ಕೇಳ್ತೀಯ ಸನ್ನಿಧಿ ಅವನ್ ತಾನೆ ನಿನ್ನ ಹೆಂಡತಿ ಅಂತ ನೋಡದೆ ಕಡೆಗಣಿಸಿದ್ದು ನಿರ್ಲಕ್ಷ್ಯ ಮಾಡಿದ್ದು ಕಟ್ಟಿ ತಾಳಿಗೂ ಬೆಲೆ ಕೊಡದೆ ಹೋಗಿದ್ದು ಇಲ್ಲ ಅವರು ಸರಿಯಾಗಿ ಇದ್ದಾರೆ ನಾನೇ ನನ್ನ ಜೀವನ ಹಾಳು ಮಾಡ್ಕೋತಾ ಇರೋದು ನಿನ್ನ ನಾನು ಇವತ್ತು ಫಸ್ಟ್ ಟೈಮ್ ನೋಡ್ತಾ ಇಲ್ಲ ಸನ್ನಿಧಿ ನೀನು ಏನು ಅಂತ ನನಗೆ ಗೊತ್ತು ಸುಮ್ಮನೆ ಸುಳ್ಳು ಹೇಳಬೇಡ ಅವನ ತಪ್ಪನ್ನು ಮುಚ್ಚಿಡೋಕ್ಕೆ ನೀನು ಕೆಟ್ಟೋಳಾಗೋ ಅಗತ್ಯ ಇಲ್ಲ ಅವ್ರ ತಪ್ಪೇನೂ ಇಲ್ಲ ಅಣ್ಣ ನಾನು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ ಅವ್ರು ನನ್ನನ್ನು ಅಂಗೈಯಲ್ಲಿ ಇಟ್ಕೊಂಡು ಸಾಕಕ್ಕೂ ರೆಡಿ ಆಗಿದ್ದಾರೆ ಅಷ್ಟಿದ್ದಂಗೆ ನೀನು ಯಾಕೆ ಡಿವರ್ಸ್ ಕೇಳ್ತಾ ಇದೆಯಾ ಕ್ಷಮಿಸೋಕ್ಕಾಗದೆ ಇರೋವಂಥದ್ದು ಏನಾಗಿದೆ ಈಗ ಅಥವಾ ನಿನಗೆ ಅವನ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಕ್ಕೆ ಸಾಧ್ಯ ಇಲ್ವಾ ಏನೇ ಆದರೂ ಡಿವೋರ್ಸ್ ಕೇಳೋದಿಲ್ಲ ನೀನು ದ್ವೇಷದಿಂದ ಯಾರನ್ನೂ ದೂರ ಮಾಡ್ಕೊಳ್ಳೋಣಲ್ಲ ಅಂಥದ್ರಲ್ಲಿ ಗಂಡನಿಂದ ದೂರ ಆಗೋಕ್ಕೆ ತಲೆ ಕೆಟ್ಟಿದೆಯಾ ನಿನಗೆ ಯಾವುದೇ ಕಾರಣಕ್ಕೂ ನೀನಂತ ಕೆಲಸ ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ನಿಜ ಹೇಳು ಸನ್ನಿಧಿ ಹೆದರಬೇಡ ನಾನಿದ್ದೀನಿ ನಿನ್ನ ಜೊತೆ ಮನೆಯವ್ರನ್ನೆಲ್ಲ ಸೇರಿಸಿ ಪಂಚಾಯಿತಿ ಮಾಡಿಸೋಣ ಬೇಕಾದ್ರೆ ಅಯ್ಯೋ ಅದೊಂದು ಮಾತ್ರ ಬಾಳ್ಬೇಡ ನಿಂಗೆ ತಮ್ಮ ಅಂತೀನಿ ನಾನು ಯಾರಿಗೂ ಮುಖ ತೋರ್ಸೋಕ್ಕಾಗಲ್ಲ ಸಮಸ್ಯೆ ಇರೋದು ನನ್ನಲ್ಲಿ ಯಾರಿಗೂ ಹೇಳಬಾರ್ದು ಹಾಗಿದ್ರೆ ಮಾತ್ರ ಹೇಳ್ತೀನಿ ಅಂದ್ರೆ ಈ ಮನೆಯವರೆಲ್ಲ ತುಂಬಾ ಒಳ್ಳೆಯವರು ನನ್ನ ಬಗ್ಗೆ ತುಂಬಾ ಪ್ರೀತಿ ಇದೆ ಹಾಗೆ ನಿರೀಕ್ಷೆ ಉಂಟೆ ಅವ್ರ ನಿರೀಕ್ಷೆಗೆ ತಕ್ಕಕ್ಕೆ ನನಗಿರಕ್ಕಾಗಲ್ಲ ಅವ್ರು ಬಯಸಿದ್ದು ನನ್ನಿಂದ ಈಡೇರಲ್ಲ ಈ ಮನೆಗೆ ತಕ್ಕ ಸೊಸೆ ನಾನಲ್ಲ ನನಗೆ ಮಗು ಆಗಲ್ಲ ಅಣ್ಣ ನಿನ್ನಲ್ಲಿ ಆ ಕ್ರೌರ್ಯ ಎಷ್ಟು ಭೀಕರವಾಗಿದೆ ಅಂತ ನಿನಗೂ ಗೊತ್ತಿಲ್ಲ ನೀನು ಮುಟ್ಟಿದ ಬಳ್ಳಿ ಒಣಗಿ ಸತ್ತೋಗತ್ತೆ ನೀನು ಕಾಲಿಟ್ಟ ನೆಲ ಸತ್ವವನ್ನು ಕಳೆದುಕೊಂಡು ಮರುಭೂಮಿ ಆಗತ್ತೆ ಸೃಷ್ಟಿಗೆ ವೈರಿ ನೀನು ನಿನ್ನನ್ನು ನಾಶ ಮಾಡಿ ಸೃಷ್ಟಿಯ ರಕ್ಷಣೆ ಮಾಡೋ ಯೋಗ ನನ್ನಲ್ಲಿ ಇದ್ದಿದ್ರೆ ಆ ಪುಣ್ಯದ ಕೆಲಸ ಈಗಲೇ ಮಾಡ್ತಾ ಇದ್ದೆ ಅದಕ್ಕೆ ಬೇಕಾಗಿರೋದು ಯೋಗ ಅಲ್ಲ ತಾಕತ್ತು ನನ್ನ ಕಣ್ಣಿನ ರೆಪ್ಪಿನ ಅಲ್ಗಾಡಿಸೋ ಶಕ್ತಿ ಕೂಡ ನಿಮ್ಗಿಲ್ಲ ನಾನು ಅನಾಚಾರ ಮಾಡಿದ್ದೀನಿ ಗಂಡನ ಹುಚ್ಚನನ್ನಾಗಿ ಮಾಡಿ ನರಕದಲ್ಲಿಟ್ಟಿದ್ದೀನಿ ಮಾವನ್ನ ಮೂಲೆ ಗುಂಪಾಗೋ ಹಾಗೆ ಮಾಡಿದ್ದೀನಿ ಅವರಿಬ್ರು ಗಂಡು ಮಕ್ಕಳಿಗೆ ನಂಬಿಸಿ ಮೋಸ ಮಾಡಿದ್ದೀನಿ ಕಂಪನಿ ದುಡ್ಡನ್ನ ಕೊಳ್ಳೆ ಹೊಡೆದಿದ್ದೀನಿ ಸನ್ನಿಧಿಗೆ ಮಗು ಆಗಲ್ಲ ಅಂತ ಗೊತ್ತಿದ್ದು ಅವಳ ಸಿದ್ಧಾರ್ಥಿ ಕೊಟ್ಟು ಮದುವೆ ಮಾಡಿಸ್ತೆ ಈಗ ಅವಳು ನನ್ನ ಕಾಲಿಗೆ ಮುಳ್ಳಾದ್ಲು ನನ್ನ ಕೈ ಯಾರೇ ಅವಳ ಕಿತ್ತು ಬಿಸಾಡ್ತಾ ಇದ್ದೀನಿ ಏನೀಗ
ಇದನ್ನೆಲ್ಲ ಇಷ್ಟು ದಿನ ನೀವು ನೋಡ್ತಾ ಇದ್ರಿ ತಾನೆ ಏನು ಮಾಡಕಾಯ್ತು ನಿಮ್ಮ ಕೈಯಿಂದ ಮಾವ ಇಲ್ಲಿ ಬಂದು 3-4 ತಿಂಗಳು ಇರ್ತಾ ಇದ್ರಲ್ಲ ಅವರನ್ನಾದ್ರೂ ರಕ್ಷಣೆ ಮಾಡೋಕೆ ಸಾಧ್ಯ ಆಯ್ತಾ ನಿಮ್ಮಿಂದ ಅದು ಆಗಲಿಲ್ಲ ಇನ್ನು ಮುಂದೆ ಎಲ್ಲವೂ ಆಗುತ್ತೆ ಅದಕ್ಕೆ ಸೂಕ್ತವಾದ ಕಾಲ ಹತ್ರ ಬರ್ತಾ ಇದೆ ಯಾ ರೈಟ್ ಹತ್ರ ಬರ್ತಾ ಇದೆ ಕಾಯ್ತಾ ಇರಿ ತನಿತಿ ಸಿದ್ಧಾರ್ಥ ಡಿವೋರ್ಸ್ ಆಗುತ್ತಲ್ಲ ಆಗ ಅವಳ ಮಾಂಗಲ್ಯ ಸರಾನು ಕೋರ್ಟ್ ಆರ್ಡರ್ನ ಕಾರ್ಬನ್ ಕಾಪಿನು ತಂದು ನಿಮ್ಮ ಮುಖದ ಮೇಲೆ ಬಿಸಾಕ್ತೀನಿ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಬಹುದು ಆ ಶುಭ ಮುಹೂರ್ತಕ್ಕೆ ವೇಟ್ ಮಾಡಿ ಅವಳ ಮಾಂಗಲ್ಯನ ನೀನು ಅಲ್ಲಾಡಿಸೋದಕ್ಕೆ ಆಗೋದಿಲ್ಲ ಸಿದ್ಧಾರ್ಥ ಕಟ್ಟಿರೋ ತಾಳಿ ಅವರ ದಾಂಪತ್ಯನ ಕಾಪಾಡುತ್ತೆ ಅಷ್ಟು ಮಾತ್ರ ಅಲ್ಲ ಆ ಮಂಗಳಸೂತ್ರ ನಿನ್ನ ಗಂಡನ ಪ್ರಾಣನೂ ರಕ್ಷಣೆ ಮಾಡುತ್ತೆ ಆದರೆ ಆಗ ನಿನ್ನ ಕತ್ತಿನಲ್ಲಿ ಇರೋದು ಮಂಗಳಸೂತ್ರ ಅಲ್ಲ ನೇಣಿನ ಹಗ್ಗ